ಆ ದೇವೇ ನನಗೆ ಶೀತ ಪ್ರೇಮದ ಹಾಗೆಯನ್ನು ಸೃಷ್ಟಿ ಮಾಡಿದ್ರೆ ಅಂದ್ರೆ ಶೀತ ನನಗೆ ನರಮಾನ ಪ್ರೇಮ ಮಾಡೋ ಹೆಚ್ಚಿನ ಹಾಗಲ್ಲ ಪ್ರದೀಪ್. ಇಷ್ಟು ನೀವು ಬರಲಿಲ್ಲ ನನ್ನ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಅದು ಕೊನೆಗೆ ನೀವು ನನ್ನನ್ನು ನೋಡೋದಕ್ಕೆ ಬಂದ್ರೆ ಮಾತ್ರ ತಿಳ್ಕೊಂಡು ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಏ ಹುಚ್ಚಿ, ಏನಾಯ್ತು ನೋವಿದ್ದೆ ಯಾವತ್ತು ಕಣ್ಣೀರು ಬರಲ್ಲ, ಪ್ರೀತಿ ಇದ್ರೆ ಎಂದಿಗೂ ಸಂಬಂಧ ಉಳಿಯಲ್ಲ. ಹೌದು ಏನಾಯ್ತು ಏ ಇದು ಕಾಣ್ತೀರ ದೇವರಲ್ಲಿ ಭಕ್ತಿಯಿಂದ ಪೂಜಿಸುವಾಗ ನನ್ನ ಕಣ್ಣಿಗೆ ಕಾಣೋ ದೇವತೆಗಳು ನಿಮ್ಮ ಮೇಲೆ ನನ್ನ ಪ್ರಾಣನ ಇಟ್ಕೊಂಡಿಚ್ಚಿಲ್ಲ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಹುಡುಗಿರು ಹೇಗಂದ್ರೆ ಲೆವೆಲ್ ನೋಡಿ ಪ್ರೀತಿ ಮಾಡೋ ಹುಡುಗಿರ ಜಾಸ್ತಿ ಇರ್ಬೇಕಾದ್ರೆ ಕತ್ತಲ್ಲಿ ಚೈನು ಕೈಯಲ್ಲಿ ಚೈನು ಒಂದು ರಾಯಲ್ ಫೀಲ್ಡ್ ಬೈಕ್ ಇಷ್ಟಪಡ್ಬೇಕಾದ್ರೆ ಹೀಗಿನ ಕಾಲ ಹುಡುಗಿಯರು ನಾನು ಇವತ್ತಿನ ದಿವಸ ಪಡವಾಗಿರ್ಬೋದು. ಈಗಲೂ ಕೂಡ ನನ್ನ ಮೇಲೆ ಅಷ್ಟು ಪ್ರೀತಿ ಮಾಡ್ತಾರೆ. ನಿಜವಾಗ್ಲು ನಾನು ತುಂಬಾ ಅದೃಷ್ಟವಂತ ಕಡೆ. ಏನಿಲ್ಲ ಪ್ರದೀಪ್, ನನಗೇನು ಆಗಿಲ್ಲ. ನಾನು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದೀನಿ ಅಂದ್ರೆ ಅದು ನಿನ್ನನ್ನು ನೋಡಿರುವ ಆನಂದ ದಾಶ ಮಾತ್ರ. ಓಹೋ, ಹೀಗೋ ಸಮಾಚಾರ. ಈ ಆನಂದದಲ್ಲಿ ನನ್ನೇನಾರ ಮರೆತೇ ಚೆಲ್ಲಿ ಮರೆತು ಕೂಡ ಇಂತಹ ದೊಡ್ಡ ಮಾತನ್ನ ಮಾತಾಡಿ. ಯಾಕೆಂದ್ರೆ ನಾನು ಪ್ರೀತಿ ಮಾಡುತ್ತಿರುವುದು ಮನಸ್ಸಾರೆ. ಯಾವುದೇ ಕಾರಣಕ್ಕೂ ನಾನು ಪ್ರೀತಿ ಮಾಡುವುದನ್ನ ಮೋಸ ಮಾಡುವುದಕ್ಕಾಗ್ಲಿ ತಮಾಷೆಗಾಗ್ಲಿ ಮಾಡುವುದಿಲ್ಲ. ದಯವಿಟ್ಟು ಇನ್ನೊಂದು ಸಾರಿ ಈ ತರ ಎಲ್ಲ ಮಾತಾಡಿ. ಸಾರಿ ಬಿಂದು, ಸಾವಿರ ಹೂಗಳನ್ನು ನೋಡು, ನೂರಾರು ಹೂಗಳನ್ನು ನೋಡು, ಹತ್ತುಗಳನ್ನು ಪರಿಚಯ ಮಾಡಿದ್ದು ಈ ಪ್ರದೀಪ್ ಎಂಬ ಹೂವನ್ನು ಮಾತ್ರ ನೀನು ಭಾರತದಂತೆ ಜೋಪಾನವಾಗಿಟ್ಕೊಳ್ಳ. ನಿಜ, ಆ ಹೂವನ್ನ ನೋಯಿಸಬಾರದು ಅಂತ ತಾನೇ ನಾವಿಬ್ಬರು ಇನ್ನು ಒಬ್ಬರಿಗೊಬ್ಬರು ಭೇಟಿಯಾಗಿದ್ದು. ಅಷ್ಟೇ ಅಲ್ಲ, ನಿಮ್ಮ ಕೈಯಾರೆ ನಾನೇನನ್ನ ಮುಳುಗಿ ಹೂವನ್ನು ಮುಡಿಸ್ಕೊಂಡಿದ್ದು. ಸರಿ, ಮಾತನಾಡುತ್ತಾ ನಿಂತು ತುಂಬಾ ಸಮಯವಾಯ್ತು. ಮನೆಯಲ್ಲಿ ನನ್ನ ಅಣ್ಣಂದಿರು ಕಾಯ್ತಾ ಇರ್ತಾರೆ, ನಾನಿನ್ನ ಬರ್ತೀನಿ. ಬಿದ್ದು ನಾನು ಪ್ರತಿದಿನ ಮೊಬೈಲ್ ಆನ್ ಮಾಡಿದ ತಕ್ಷಣ ಪ್ರಥಮ ಬಾರಿಗೆ ಟಿ ವಿ ನೋಡಿ ನಾನು ಸ್ಟೇಟಸ್ ಆಗೋದು ಕೂಡ ನಿಮಗೋಸ್ಕರ ಕಡೆ. ನೀನು ನೋಡ್ತಾಳೆ ಹಾಗೆ ನೋಡ್ತಾಳೆ ಅಂತ ಪ್ರತಿ ಕ್ಷಣ ಕೂಡ ನೀನ್ ನೆನಪಲ್ಲೇ ಬರ್ತು ಪ್ರೇಮ ಕಡೆ. ನಾನು ಆಗಿ ಬೆಟ್ಟದಷ್ಟು ಹಸಿ ಹೊತ್ಕೊಂಡಿದ್ದೀರ ಈ ಪ್ರದೀಪ ಎಂಬ ದೇವಿಗೆ ಮಗನೋ ಸಿಗಲಿಕ್ಕೆ ರಾಣಿ. ಓಹೋ, ಹಾಗಾದ್ರೆ ರಾಯರು ಆ ಮೂಡಲಿದ್ದಾರೆ. ಈ ಹಾಡು ನಮ್ಮ ಪ್ರೇಮದ ಅನುರಾಗದ ಹಾಡು. ಖಂಡಿತವಾಗಿಯೂ ನಮ್ಮಿಬ್ಬರ ಮಿಲನದ ಈ ಸಂಗಮದ ಹಾಡು, ನಮ್ಮಿಬ್ಬರ ಪ್ರೇಮ ಗಾಯನದ ಸುಂದರವಾದ ಹಾಡು. ಸಿಂಗಾರಿ ನಾ ಮದುವೆಗೆ ತಯಾರಿ.
ಮಲ್ಲಿಗೆ ನಾ ಮುಡಿಸುವೆ ಮಲ್ಲಿಗೆ